ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಟು 3 ಮಿನಿಟ್ಸ್ ಪಾಕಶಾಲಾ. ನಾವಿವತ್ತು ಪೈನಾಪಲ್ ಆರ್ ಅನಾನಸಿನ ಕೋಸಂಬರಿ ಮಾಡೋದ್ರ ಜೊತೆಗೆ ಅದರದ್ದು ಬೆನಿಫಿಟ್ಸ್ ಮತ್ತು ಅದನ್ನು ಯಾರೆಲ್ಲ ಯೂಸ್ ಮಾಡಬಾರ್ದು ಅಂತ ನೋಡೋಣ. ಪೈನಾಪಲಲ್ಲಿ ಸಾಕಷ್ಟು ವಿಟಮಿನ್ಸ್ ಇರೋದ್ರಿಂದ ಸ್ಕಿನ್ ತುಂಬ ಹೆಲ್ದಿ ಆಗಿರುತ್ತೆ. ಸ್ಕಿನ್ ಪ್ರಾಬ್ಲಮ್ ಮತ್ತು ಮುಖದಲ್ಲಿ ಆಗುವ ಪಿಂಪಲ್ಸ್, ಆಕ್ನೆ, ಬ್ಲ್ಯಾಕ್ ಸ್ಪಾಟ್ಸ್ಗಳನ್ನು ನಾವು ತಡೆಗಟ್ಟಬಹುದು. ವಿಟಮಿನ್ ಸಿ ಸಾಮರ್ಥ್ಯವು ಇದರಲ್ಲಿ ಜಾಸ್ತಿ ಇದೆ. ಪೈನಾಪಲ್ ಹಣ್ಣಿನ ಸೇವನೆಯಿಂದ ಬೋನ್ಸ್ ಗಟ್ಟಿಯಾಗಿರುತ್ತದೆ. ಮಕ್ಕಳಿಗೆ ಹಾಗೂ ಹದಿಹರೆಯದ ಹುಡುಗರಿಗೆ ಇದು ಬಹಳ ಪ್ರಯೋಜನಕಾರಿ. ಇದರಲ್ಲಿ 73% ಮ್ಯಾಂಗನೀಸ್ ಇರೋದ್ರಿಂದ ಮೂಳೆಗಳು ಬಲಗೊಳ್ಳಲು ಸಹಾಯಕಾರಿ. ಇದರಲ್ಲಿ ಐರನ್ ಪ್ರಮಾಣ ಜಾಸ್ತಿ ಇರೋದ್ರಿಂದ ರಕ್ತಹೀನತೆಯನ್ನು ಮತ್ತು ರಕ್ತ ಹೆಪ್ಪುಗಟ್ಟುವಿಕೆಯನ್ನು ತಡೆಗಟ್ಟಲು ಬಹಳ ಸಹಾಯಕಾರಿ ಇದು. ಇದರಲ್ಲಿ ಆಂಟಿಆಕ್ಸಿಡೆಂಟ್ ಪ್ರಮಾಣ ಅಧಿಕವಾಗಿರೋದ್ರಿಂದ ನಾವು ಅಕಾಲಿಕ ಮುಪ್ಪು ಉಂಟಾಗುವುದನ್ನು ತಡೆಗಟ್ಟಿಕೊಳ್ಳಬಹುದು. ಅದಲ್ಲದೇ ಇದರಲ್ಲಿ ಫೈಬರ್ ಅಂಶ ಹೆಚ್ಚಾಗಿರೋದರಿಂದ ಹಣ್ಣಿನ ಜ್ಯೂಸ್ ಕುಡಿದರೆ ಜೀರ್ಣಕ್ರಿಯೆಗೆ ಬಹಳ ಸಹಾಯಕಾರಿ. ಇನ್ನು ನೆಗಡಿ ಕೆಮ್ಮಿಗೆ ಕೂಡ ಪೈನಾಪಲ್ ಬೆಸ್ಟ್. ಇದರಲ್ಲಿ ವಿಟಮಿನ್ ಸಿ, ಬ್ರೊಮೋಲಿನ್ ಅಂಶ ಹೆಚ್ಚಾಗಿರೋದ್ರಿಂದ ಕೆಮ್ಮು ಹಾಗೂ ಜ್ವರದಿಂದ ಉಂಟಾಗುವ ವೈರಸ್ಸಿನ ವಿರುದ್ಧ ಇದು ಹೋರಾಡುತ್ತದೆ. ಥ್ರೋಟ್ ಹಾಗೂ ಲಂಗ್ಸ್ ಪ್ರಾಬ್ಲಮ್ ಇರುವವರಿಗೆ ಪೈನಾಪಲ್ ಸೇವನೆ ಉತ್ತಮ. ಈ ಹಣ್ಣು ಬಹಳ ಆರೋಗ್ಯ ಪ್ರಯೋಜನಗಳನ್ನು ಹೊಂದಿದೆ. ಚೆನ್ನಾಗಿ ಮಾಗಿದ ಹಣ್ಣನ್ನು ಮಿತವಾಗಿ ಹಿತವಾಗಿ ಸೇವಿಸುವುದು ಉತ್ತಮ. ಅದ ಹಾಗಿದ್ರೆ ಪೈನಾಪಲ್ನ ಯಾರೆಲ್ಲ ಯೂಸ್ ಮಾಡಬಾರ್ದು ಅಂತ ನೋಡೋಣ ಬನ್ನಿ. ಪ್ರೆಗ್ನೆಂಟ್ ವುಮೆನ್ಸ್, ಹೈ ಬ್ಲಡ್ ಪ್ರೆಷರ್ ಇರೋರು, ಲಿವರ್ ಆರ್ ಕಿಡ್ನಿ ಪ್ರಾಬ್ಲಮ್ ಇರೋರು, ಬ್ಲೀಡಿಂಗ್ ಡ್ಯೂರಿಂಗ್ ಆರ್ ಆಫ್ಟರ್ ಸರ್ಜರಿ. ನೀವು ಯಾವುದಾದ್ರು ಸರ್ಜರಿ ಮಾಡಿಸ್ಕೋತಾ ಇದ್ದೀರಾ ಅಂತಾದರೆ ಅಟ್ಲೀಸ್ಟ್ 2 ವೀಕ್ಸ್ ಬಿಫೋರು ಇದನ್ನು ಯೂಸ್ ಮಾಡಬೇಡಿ. ಫ್ರೆಂಡ್ಸ್, ನೀವೆಲ್ಲ ನೋಡಿದ್ದೀರಾ ನಾನು ಯಾವ ರೀತಿ ಪೈನಾಪಲಿನ ಹೊರಗಡೆ ಸಿಪ್ಪೆಯನ್ನೆಲ್ಲ ಚೆನ್ನಾಗಿ ರಿಮೂವ್ ಮಾಡಿಕೊಂಡು ಅದನ್ನು ಸ್ಲೈಸ್ ಮಾಡಿಕೊಂಡು ಅದನ್ನು ಸಣ್ಣ ಸಣ್ಣ ಪೀಸ್ಗಳನ್ನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ತುಂಬ ಚಿಕ್ಕ ಪೀಸ್ ಏನು ಬೇಡ, ನಾರ್ಮಲ್ ಸೈಜ್ ಇದ್ದರೆ ಸಾಕು. ಕಟ್ ಮಾಡಿರೋ ಪೈನಾಪಲ್ ಹಣ್ಣುಗಳನ್ನೆಲ್ಲ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ. ನಾನು ಇಲ್ಲಿ ಫುಲ್ 1 ಪೈನಾಪಲ್ ಹಣ್ಣನ್ನು ತೊಗೊಂಡಿದ್ದೀನಿ. ಇದರಲ್ಲಿ ಮಿನಿಮಮ್ 6 ಕಪ್ಪು ಕೋಸಂಬರಿ ಆಗತ್ತೆ. ಇದಕ್ಕೆ ಮೆಣಸು, ಸಕ್ಕರೆ ಹಾಗೂ ಉಪ್ಪನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಖಾರ ಎಷ್ಟು ಬೇಕೋ ಅಷ್ಟು ಮೆಣಸನ್ನು ಹಾಕೋಬೋದು. ಪೈನಾಪಲ್ ತುಂಬ ಸ್ವೀಟ್ ಇದ್ದರೆ 1 or 2 ಸ್ಪೂನು ಸಕ್ಕರೆ ಸಾಕಾಗುತ್ತೆ. ಪೈನಾಪಲ್ ಹುಳಿಯಾಗಿದ್ದರೆ ಸ್ವಲ್ಪ ಜಾಸ್ತಿ ಸಕ್ಕರೆ ಬೇಕು. ಟಿಪ್ ಆಫ್ ದಿ ರೆಸಿಪಿ ಏನಪ್ಪ ಅಂದರೆ ಖಾರ, ಸಕ್ಕರೆ ಮತ್ತು ಉಪ್ಪನ್ನು ಸರಿಯಾದ ಪ್ರಮಾಣದಲ್ಲಿ ಹಾಕೋಬೇಕು. ಈ ರೀತಿ ಮಿಕ್ಸ್ ಮಾಡಿದ ಕುಸುಂಬರಿನ 10 ನಿಮಿಷಗಳ ಕಾಲ ಬಿಟ್ಟರೆ ಸಕ್ಕರೆ ಕರಗಿ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಈ ವಿಧಾನದಲ್ಲಿ ನೀವು ಒಮ್ಮೆ ಪೈನಾಪಲ್ ಕುಸುಂಬರಿನ ಮಾಡಿ ನೋಡಿ. ಮುಂದಿನ ವಾರ ಒಂದು ವಿಶೇಷವಾದ ರೆಸಿಪಿ ಜೊತೆ ಮತ್ತೆ ಭೇಟಿಯಾಗೋಣ. ಈ ರೆಸಿಪಿ ನಿಮಗೆ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ನ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಥ್ಯಾಂಕ್ ಯು.